ಒಬ್ಬೊಬ್ಬರನ್ನೇ ಸ್ಯಾಂಡಲ್ವುಡ್ನ ನಶೆಯ ನಂಟು ಸುತ್ತಿಕೊಳ್ತಾ ಇದೆ. ಡ್ರಗ್ಸ್ ಮಾಫಿಯಾದ ಬೆನ್ನತ್ತಿ ಹೋದಾಗ ಒಂದೊಂದೇ ಹೊಸ ವಿಚಾರಗಳು ಬೆಳಕಿಗೆ ಬರ್ತಾ ಇರುವಂತದ್ದು. ಸ್ಯಾಂಡಲ್ವುಡ್ ನಶೆ ನಂಟು ಈಗ ಸ್ಯಾಂಡಲ್ವುಡ್ಗಷ್ಟೇ ಸೀಮಿತವಾಗಿಲ್ಲ, ಸಿನಿಮಾ ಸ್ಟಾರ್ಸ್ ಆಯಿತು, ಈಗ ಸೀರಿಯಲ್ ಸ್ಟಾರ್ಸ್ ಅಷ್ಟೇ ಅಲ್ಲ, ಮಾಜಿ ಕ್ರಿಕೆಟಿಗರನ್ನ ಕೂಡ ಈ ಮಾದಕ ಜಾಲ ಬಿಡ್ತಾ ಇಲ್ಲ. ಜೊತೆಗೆ ಸಿಸಿಬಿ ಎನ್ಸಿಬಿ ಬಳಿಕ ಐಎಸ್ಡಿ ಹದ್ದಿನ ಕಣ್ಣು, ಐಎಸ್ಡಿ ಭರ್ಜರಿ ಬೇಟೆಗೆ ಸ್ಯಾಂಡಲ್ವುಡ್ ಶಾಕ್ ಆಗಿದೆ. ನಿನ್ನೆ ಸುವರ್ಣ ನ್ಯೂಸ್ ಬ್ರೇಕ್ ಮಾಡಿದಂತಹ ಬೆಗ್ ಸುದ್ದಿ ಇದು. ಸಿನಿಮಾ ಸ್ಟಾರ್ಸ್ ಅಷ್ಟೇ ಅಲ್ಲ, ಸೀರಿಯಲ್ ನಟ ನಟಿಯರನ್ನು ಕೂಡ ಸುತ್ತಿಕೊಳ್ತಾ ಇದೆ ಈ ನಶೆಯ ನಂಟು. ಡ್ರಗ್ಸ್ ನೆಟ್ವರ್ಕ್ ಭೇದಿಸ್ತಾ ಇದೆ ಐಎಸ್ಡಿ, ಆಂತರಿಕ ಭದ್ರತಾ ತಳ, ಭರ್ಜರಿ ಬೇಟೆಗೆ ಈಗ ಸ್ಯಾಂಡಲ್ವುಡ್ ನಡಗೆ ಹೋಗಿದೆ. ಡ್ರಗ್ಸ್ ನೆಟ್ವರ್ಕ್ ಅನ್ನ ಐಎಸ್ಡಿ ಈಗ ಭೇದಿಸ್ತಾ ಇದೆ. ಸಿಸಿಬಿ ಎನ್ಸಿಬಿ ಅಷ್ಟೇ ಅಲ್ಲ, ಈಗ ಐಎಸ್ಡಿಯ ಹದ್ದಿನ ಕಣ್ಣು ಕೂಡ ಈ ನಶೆಯ ನಂಟು ಹೊಂದಿದವರ ಮೇಲೆ ಬಿದ್ದಿರುವಂತೆ. ನಟ ಲೂಸ್ ಮಾದ ಕ್ರಿಕೆಟಿಗ ಅಯ್ಯಪ್ಪಗೆ ಗ್ರಿಲ್, ನಿನ್ನೆ ಲೂಸ್ ಮಾದ ಯೋಗೇಶ್ ವಿಚಾರಣೆ, ಮತ್ತೆ ಕ್ರಿಕೆಟಿಗ ಎನ್ಸಿಬಿ ಅಯ್ಯಪ್ಪ ವಿಚಾರಣೆ. ಡ್ರಗ್ಸ್ ದಂಧೆ ಬಗ್ಗೆ ಆಂತರಿಕ ಭದ್ರತಾ ದಳ ನಿಗಾ ಇಟ್ಟಿರುವಂತದ್ದು. ಸ್ಯಾಂಡಲ್ವುಡ್ ಡ್ರಗ್ಸ್ ಜಾಲದ ಬೆನ್ನತ್ತಿದೆ ಐಎಸ್ಡಿ ಚೀಫ್ ಎಡಿಜಿಪಿ ಭಾಸ್ಕರ್ ರಾವ್ ಟೀಮ್ ಡ್ರಗ್ಸ್ ದಂಧೆಯ ಮೇಲೆ ನಿಗಾ ಇಟ್ಟಿದೆ. ಆಂತರಿಕ ಭದ್ರತಾ ದಳದ ಮುಖ್ಯಸ್ಥ ಎಡಿಜಿಪಿ ಭಾಸ್ಕರ್ ರಾವ್ ತಂಡ ಈಗ ಅಖಾಡಕ್ಕಿಳಿದಿದೆ. ಕ್ರಿಕೆಟಿಗ ಎನ್ಸಿ ಅಯ್ಯಪ್ಪ, ನಟ ಲೂಸ್ ಮಾದ ಯೋಗೇಶ್ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಒಂದು ಕಡೆ ಎನ್ಸಿಬಿ, ಆ ಬಳಿಕ ಸಿಸಿಬಿ, ಈಗ ಐಎಸ್ಡಿ ಹದ್ದಿನ ಕಣ್ಣು ಬಿದ್ದಿರುವಂಥದ್ದು. ಡ್ರಗ್ಸ್ ಜಾಲ ಬಗೆದಷ್ಟು ಬಯಲಾಗ್ತಾ ಇದೆ. ಸಿಸಿಬಿ ಎನ್ಸಿಬಿ ಜೊತೆ ಈಗ ಐಎಸ್ಡಿ ಕೂಡ ಮಾದಕ ಲೋಕದ ಜನ್ಮ ಜಾಲಾಡೋಕೆ ಶುರು ಮಾಡಿದೆ. ಈಗಾಗಲೇ ಮಾಜಿ ಕ್ರಿಕೆಟಿಗ ಅಯ್ಯಪ್ಪ ಐಎಸ್ಡಿ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಈ ಬಗ್ಗೆ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ರು ಅಯ್ಯಪ್ಪ, ನಾನು ವಿಚಾರಣೆಗೆ ಹೋಗಿದ್ದೆ, ಪಾರ್ಟಿಗಳಲ್ಲಿ ಭಾಗಿಯಾಗಿದ್ದೇನೆ ಅಷ್ಟೇ, ಕೆಲವರ ಪರಿಚಯ ಇದೆ ನನಗೆ, ಆದರೆ ನನಗೂ ಡ್ರಗ್ಸ್ಗೂ ಸಂಬಂಧ ಇಲ್ಲ, ನನಗೆ ಎಷ್ಟು ಗೊತ್ತೋ ಅದನ್ನೆಲ್ಲವನ್ನ ಕೂಡ ಹೇಳಿ ಬಂದಿದ್ದೇನೆ ಅಂದಿದ್ದಾರೆ ಅಯ್ಯಪ್ಪ. ನಾನು ಕ್ರಿಕೆಟಿಗ ಅಷ್ಟಾಗಿ ಸ್ಟಾರ್ಸ್ ಪರಿಚಯವಿಲ್ಲ ಅಂದಿದ್ದಾರೆ ಅಯ್ಯಪ್ಪ. ಎಸ್, ನಮ್ಮ ಪ್ರತಿನಿಧಿ ಮಂಜುನಾಥ್ ಕ್ರಿಕೆಟಿಗ ಅಯ್ಯಪ್ಪ ಅವ್ರನ್ನ ಮಾತನಾಡಿಸಿದ್ದಾರೆ, ಬನ್ನಿ ಏನ್ ಹೇಳಿದ್ದಾರೆ ಅಯ್ಯಪ್ಪ ಕೇಳು. ಇತ್ತೀಚೆಗೆ ಸ್ಯಾಂಡಲ್ವುಡ್ ಹಾದಿ ತಪ್ಪಿರೋದು ಎಲ್ರಿಗೂ ಗೊತ್ತಿರತಕ್ಕಂತ ವಿಷಯ. ಸಿಸಿಬಿ ಒಂದು ಕಡೆ ಇಬ್ಬರು ನಟಿಯರನ್ನ ಕಂಬಿ ಹಿಂದೆ ಕಳಿಸಿದ್ರೆ, ಮತ್ತೊಂದು ಕಡೆ ಐಎಸ್ಡಿ ಈಗ ತನ್ನ ವರಸೆಯನ್ನು ತೋರಿಸ್ತಾ ಇದೆ. ಈ ಹಿನ್ನೆಲೆ ಇವತ್ತು ಏನು ಒಬ್ಬ ಸ್ಟಾರ್ ನಟ ಹಾಗೂ ಒಬ್ಬ ಕ್ರಿಕೆಟ್ ಪ್ಲೇಯರ್ನ ಕೂಡ ವಿಚಾರಣೆ ನಡೆಸಿದೆ. ನಮ್ಮ ಜೊತೆಗೆ ಸ್ಪಷ್ಟನೆಯನ್ನು ಕೊಡಲಿಕ್ಕೆ ಮತ್ತೆ ಸತ್ಯಾಸತ್ಯತೆ ಬಗ್ಗೆ ಹೇಳಲಿಕ್ಕೆ ನಮ್ಮ ಜೊತೆಗೆ ಏನು ಆ ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಿರ್ತಕ್ಕಂಥ ಅಯ್ಯಪ್ಪ ಅವ್ರ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ನಿಮಗೆ ಐಎಸ್ಡಿ ಕರೆದಿರೋ ಉದ್ದೇಶ ಏನಿತ್ತು? ಇಟ್ಸ್ ಅ ಜನರಲ್ ಎನ್ಕ್ವೈರಿ, ಅವರು ಅದನ್ನೇ ಹೇಳಿದ್ದು. ಇಟ್ಸ್ ಅ ನಾರ್ಮಲ್ ಎನ್ಕ್ವೈರಿ. ನಾನು ಅವ್ರು ಏನೇನು ಕ್ವಶನ್ ಕೇಳೋದು ಅದನ್ನೆಲ್ಲ ಆನ್ಸರ್ ಮಾಡಿದ್ದೀನಿ. ಸೊ ಬೇಸಿಕಲಿ ಅವ್ರು ಕೇಳೋದು ನೀವೇನು ವರ್ಕ್ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ. ಸೊ ನಾನು ಹೇಳಿದೆ ನಮ್ದೇನು ಪ್ರೊಫೆಷನ್ ಏನು ಅದನ್ನೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ದೆನ್ ಟ್ರಾವೆಲ್ ಹಿಸ್ಟ್ರಿ ಕೇಳಿದ್ರು, ಟ್ರಾವೆಲ್ ಹಿಸ್ಟ್ರಿದು ಡೀಟೇಲ್ಸ್ ಫುಲ್ ಕೊಟ್ಟಿದ್ದೀನಿ. ದೆನ್ ಕಾಲ್ದು ರೆಕಾರ್ಡ್ಸ್ದು ಹೇಳಿದ್ರು ಯಾರ್ಯಾರು. ನಾನು ಮೋಸ್ಟ್ ಪ್ರಾಬ್ಲಿ ನಾನು ಇವ್ರ ಹತ್ರನೇ ಜಾಸ್ತಿ ಮಾತಾಡೋದು, ನಮ್ಮ ವೈಫು, ನಮ್ಮ ತಾಯಿ, ನಮ್ಮ ಮತ್ತೆ. ಸೊ ಅವ್ರದ್ದೆಲ್ಲ ಹೇಳಿದ್ದೀನಿ. ಜಸ್ಟ್ ನಾರ್ಮಲ್ ಎನ್ಕ್ವೈರಿ ಆಯ್ತು. ಸರ್, ಈಗ ಸಿಸಿಬಿ ಅವರು ಏನು ಕಳೆದ ಒಂದು 20 ದಿನಗಳಿಂದಲೂ ಕೂಡ ಬಹಳಷ್ಟು ದೊಡ್ಡ ಮಟ್ಟದ
ಸದ್ದನ್ನ ಮಾಡ್ತಿರ್ತಕ್ಕಂಥದ್ದು ಮತ್ತೆ ಸ್ಯಾಂಡಲ್ವುಡ್ ಮೇಲೆ ಕಣ್ಣು ನೆಟ್ಟಿರ್ತಕ್ಕಂಥ ಇದರ ಬೆನ್ನಲ್ಲೇ ಐ ಎಸ್ ಡಿ ಅವರು ನಿಮಗೆ ನೋಟಿಸ್ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಎಲ್ಲೊಂದ್ ಕಡೆ ಆತಂಕ ಆಯ್ತಾ? ಏನು ಇದರಿಂದ ಯಾಕಂದ್ರೆ ಯಾವುದೇ ನೋಟಿಸ್ ಕೊಟ್ಟರು ಕೂಡ ಪೊಲೀಸ್ ಅಧಿಕಾರಿಗಳು ಸುಖಾಸನೆ ಕೊಡಲ್ಲ, ಅವರೊಂದು ಸ್ಟಡಿ ಮಾಡ್ಕೊಂಡಿರ್ತಾರೆ, ಆ ಒಂದು ಸ್ಟಡಿ ಆಧಾರದ ಮೇಲೆ ನೋಟಿಸ್ ಕೊಡ್ತಾರೆ. ನನಗೂ ಅದು ನನ್ಗೇನು ಅದ್ರ ಗೊತ್ತೇ ಇಲ್ಲ, ಬಟ್ ಅವ್ರು ಹೇಳದ್ಮೇಲೆ ನಮ್ ಕರ್ತವ್ಯ ನಾವು ಹೋಗ್ಲೇಬೇಕು. ಸೊ ಒನ್ ದೇ ಹ್ಯಾವ್ ಕಾಲ್ ನಾನು ಹೋಗಿದ್ದೀನಿ, ವಾಟ್ ಎವರ್ ದೇ ಕ್ವಶನ್ ಐ ಹ್ಯಾವ್ ಆನ್ಸರ್ಡ್ ದೆಮ್ ಅಂಡ್ ಡೀಟೇಲ್ಸ್ ಇನ್ನು ಕೇಳೋದು ನಾನು ಹೇಳಿದ್ದೀನಿ. ಸೊ ಬೇಸಿಕ್ಲಿ ಅಷ್ಟೇ ನನ್ಗೆ ಗೊತ್ತಿರೋದು. ಅಂಡ್ ಸ್ಯಾಂಡಲ್ವುಡ್ ನಮ್ಗೆ ಅಷ್ಟು ನಮ್ಮ ಪ್ರೊಫೆಷನ್ ಬೇರೆ ಅವ್ರದೇ ಬೇರೆ, ಸೊ ನನ್ಗೆ ಅಷ್ಟು ಇದಿರಲಿಲ್ಲ. ಸೊ ಬಂಪ್ ಇಂಟು ಪಾರ್ಟೀಸ್ಗೆ ಹೋಗ್ತಾ ಇದೆ, ಸೊ ಪಾರ್ಟೀಸಲ್ಲಿ ನಿಮ್ಗೆ ಸುಮಾರು ಜನ ಸಿಗ್ತಾರೆ ಅಷ್ಟೇ ಹೊರತು ನಮ್ಗೆ ಯಾರ ಸಂಬಂಧವೇ ಇಲ್ಲ. ಈಗ ಪಾರ್ಟಿಗಳಲ್ಲಿ ಪೆಡ್ಲರ್ಗಳಾಗಿರ್ಬೋದು ಇಲ್ಲ ಕನ್ಸ್ಯೂಮರ್ ಆಗಿರ್ಬೋದು, ನಿಮ್ಗೆ ಯಾರಾದ್ರೂ ನೀವು ಯಾರಾದ್ರೂ ನೋಡಿದ್ರ ಅಲ್ಲಿ ಪಾರ್ಟಿಗಳಲ್ಲಿ ಏನಾದರೂ? ಇಲ್ಲ ಸರ್, ನಾನು ನೋಡಿಲ್ಲ, ಖಂಡಿತ ಇಲ್ಲ. ಬಿಕಾಸ್ ನನಗೆ ಮ್ಯೂಸಿಕ್ಕು ನನ್ನ ಪಾಡಿಗೆ ನಾವು ಇರ್ತೀವಿ ಅಷ್ಟೇ ಹೊರತು ಯಾರು ಕಾಣಿಸಲೂ ಇಲ್ಲ. ಈಗ ಐ ಎಸ್ ಡಿ ಅವರು ನಿಮ್ಮ ಕರೆದಿರತಕ್ಕಂಥದ್ದು ಅಂದ್ರೆ ನಾಳೆ ದಿನ ವಿಚಾರಣೆಗೆ ಬನ್ನಿ ಅಂತ ಮತ್ತೆ ಹೇಳಿದ್ದಾರೆ, ನಿಮ್ಮ ಹತ್ರ ಮೊಬೈಲ್ ಏನಾದರೂ ವಶ ಪಡ್ಕೊಂಡ್ರೆ ಹೇಗೆ? ಇಲ್ಲ ಸರ್, ಆ ಥರ ಏನಿಲ್ಲ. ಸೊ ದೇ ಏನು ಕೇಳಿದ್ರು ಕ್ವಶನ್ ನಾನು ಆನ್ಸರ್ ಮಾಡಿದ್ದೀನಿ, ದೆನ್ ರೆಸ್ಟ್ ಇಸ್ ನಥಿಂಗ್. ಸರ್, ನೇರವಾದ ಪ್ರಶ್ನೆ, ಏನು ಅಯ್ಯಪ್ಪ ಅವರು ಡ್ರಗ್ ಕನ್ಸ್ಯೂಮರ್? ಇಲ್ಲ, ಖಂಡಿತ ಇಲ್ಲ, ಅದಕ್ಕೂ ನನಗೆ ಸಂಬಂಧವೇ ಇಲ್ಲ. ಸಿಸಿಬಿ ಅವರು ಕೂಡ ಕಣ್ಣಿಡಬಹುದು ನಿಮ್ಮ ಮೇಲೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಇಲ್ಲ, ಕರೆದಾಗ ನಾವು ಹೋಗ್ಲೇಬೇಕು ಸರ್, ಯಾರೇ ಕರೆದ್ರು. ಸೊ ನಮ್ಮ ಕರ್ತವ್ಯ ನಾವು ಹೋಗ್ಲೇಬೇಕು. ಸೊ ದೇ ಆರ್ ಡೂಯಿಂಗ್ ದೇರ್ ಜಾಬ್. ಸೊ ಏನೇನು ಇನ್ಫಾರ್ಮೇಶನ್ ಇದ್ರು ನಾವು ಹೋಗ್ತೀವಿ. ಟ್ರಾವೆಲ್ ಹಿಸ್ಟ್ರಿ ಕೇಳಿದ್ರು ಅಂತ ಹೇಳಿದ್ರಿ, ಆ ಟ್ರಾವೆಲ್ ಹಿಸ್ಟ್ರಿ ಏನೇನು ಕೊಟ್ಟರಿ ನೀವು, ಏನೇನು ಡಾಕ್ಯುಮೆಂಟ್ಸ್ ಒದಗಿಸ್ತೀರಿ ಅವ್ರಿಗೆ ಐ ಎಸ್ ಡಿಗೆ? ಟ್ರಾವೆಲ್ ಹಿಸ್ಟ್ರಿ ನೀನು ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದೀಯ ಅಂತ, ಸೊ ಪಾಸ್ಪೋರ್ಟಲ್ಲಿ ಏನೇನು ವೀಸಾ ಇದೆ ಅದೆಲ್ಲ ಹೇಳಿದ್ದೀನಿ. ಸೊ ಟ್ರಾವೆಲ್ ಲಾಸ್ಟ್ ಟ್ರಾವೆಲ್ಡ್ ಇನ್ 2012. ಸೊ ನಾನು ಎಲ್ಲದಕ್ಕೂ ಹೋಗಿದ್ದೆ ಕ್ರಿಕೆಟ್ ಇದಕ್ಕೆ. ಸೊ ನಥಿಂಗ್. ನೀವು ಬಹುತೇಕವಾಗಿ ಪಾರ್ಟಿಗಳನ್ನ ಅಟೆಂಡ್ ಮಾಡಿದ್ರಿ, ಆದ್ರೆ ನನಗೂ ಇದಕ್ಕೂ ಸಂಬಂಧ ಅಂದ್ರೆ ಪೆಡ್ಲಿಂಗ್ ಆಗಿರ್ಬೋದು ಮತ್ತೆ ಡ್ರಗ್ ಇದಾಗಿರ್ಬೋದು ಯಾವುದಕ್ಕೂ ಸಂಬಂಧ ಇಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ತೀರಿ? ಖಂಡಿತ, ಅದಕ್ಕೂ ನನಗೆ ಸಂಬಂಧವೇ ಇಲ್ಲ ಸರ್. ನಾಳೆ ದಿನ ಇನ್ ಕೇಸ್ ಏನಾದ್ರೂ ತನಿಖೆಯಲ್ಲಿ ಏನಾದ್ರು ಬಹಿರಂಗ ಆದ್ರೆ? ಇಲ್ಲ ಸರ್, ನನಗೆ ಸಂಬಂಧವೇ ಇಲ್ಲವಲ್ಲ. ಓಕೆ, ಥ್ಯಾಂಕ್ ಯು. ಇದಿಷ್ಟು ಏನು ಕ್ರಿಕೆಟ್ ಪ್ಲೇಯರ್ ಅಯ್ಯಪ್ಪರ್ ಅವರ ಮಾತುಗಳಾಗಿದ್ವು ಅಂದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ. ಐ ಎಸ್ ಡಿ ಅವರು ಕರೆದಿದ್ದು ಸತ್ಯ, ನಾನು ಅವ್ರಿಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ, ನನ್ನ ಟ್ರಾವೆಲ್ ಹಿಸ್ಟ್ರಿಯನ್ನು ಕೂಡ ಕೊಟ್ಟಿದ್ದೀನಿ, ಜೊತೆಗೆ ನನ್ನ ಪಾರ್ಟಿಗಳಲ್ಲಿ ಭಾಗಿಯಾಗಿದೆ. ಆದ್ರೆ ಇದಕ್ಕೂ ನನಗೆ ಸಂಬಂಧ ಇಲ್ಲ, ನನ್ನ ಪಾರ್ಟಿಯನ್ನು ಮುಗಿಸ್ಕೊಂಡು ಬರ್ತಿದ್ದೆ. ಇಷ್ಟು ಮಾತ್ರ ನಾನು ಗೊತ್ತು, ಅದನ್ನ ನಾನು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀನಿ ಐ ಎಸ್ ಡಿ ಮುಂದೆ, ಆಂತರಿಕ ಭದ್ರತಾ ಪಡೆ ಮುಂದೆ ಅನ್ನೋದನ್ನ ಈಗ ಅಯ್ಯಪ್ಪ ಅವರು ಸುವರ್ಣ ನ್ಯೂಸ್ಗೆ ಹೇಳಿರ್ತಕ್ಕಂಥದ್ದು. ಕ್ಯಾಮರಾಮನ್ ರವೀಂದ್ರ ಜೊತೆ ಮಂಜುನಾಥ್, ಸುವರ್ಣ ನ್ಯೂಸ್, ಬೆಂಗಳೂರು.